ಪ್ರಾಣಿಗಳಲ್ಲೆಲ್ಲ ಅತ್ಯಂತ ವಿಕಾಸವಾದ ಜೀವಿ ಮಾನವ ಹುಟ್ಟಿನಿಂದ ಸಾಯುವವರೆಗೂ ಅನೇಕ ಆರೋಗ್ಯ ಸಮಸ್ಯೆಗಳಿಗೆ ಸಿಲುಕಿಕೊಳ್ಳುತ್ತಲೇ ಇರುತ್ತಾನೆ. ಹಾಗೆಯೇ ಮನುಷ್ಯ ತನ್ನ ಬಾಲ್ಯ ಯೌವನಗಳನ್ನೆಲ್ಲ ಕಳೆದು ಮುಪ್ಪಿನ ಬಾಗಿಲು ತಟ್ಟುತ್ತಿರುವಾಗಲೇ ಅವನನ್ನು ಕಾಡುವ ಸಮಸ್ಯೆ ಪ್ರಾಸ್ಟೇಟ್. ಪ್ರಾಸ್ಟೇಟ್ ಅನ್ನುವುದು ಒಂದು ಗ್ರಂಥಿ. ಇದು ಎಲ್ಲಾ ಪುರುಷರಲ್ಲೂ ಕಂಡುಬರುವಂಥದ್ದು. ಆದರೆ ವಯಸ್ಸಾದಂತೆ ಪ್ರಾಸ್ಟೇಟ್ ಗ್ರಂಥಿ ದೊಡ್ಡದಾಗಿ ಮೂತ್ರಕೋಶದ ಮೂತ್ರನಾಳಗಳನ್ನು ಆವರಿಸಿಕೊಂಡು ಬಿಡುತ್ತದೆ. ಆಗ ಮೂತ್ರ ಹೋಗುವುದರಲ್ಲಿ ವಿಪರೀತ ವ್ಯತ್ಯಾಸ ಕಂಡುಬರುತ್ತದೆ. ಹೀಗೆ ಮೂತ್ರ ನಿಂತು ನಿಂತು ಹೋಗುವುದರಿಂದ ಮೂತ್ರಕೋಶದಲ್ಲಿ ಮೂತ್ರ ಶೇಖರಣೆಯಾಗಿ ಮೂತ್ರ ಹಿಡಿದಿಡಲಾಗದ ಸಂಕಟ ಆರಂಭವಾಗುತ್ತದೆ. ನಂತರ ಮೂತ್ರಕೋಶ ತಾನೇ ತಾನಾಗಿ ಮೂತ್ರವನ್ನು ಖಾಲಿ ಮಾಡಿಕೊಳ್ಳುವ ಸಾಮರ್ಥ್ಯವನ್ನು ಕಳೆದುಕೊಳ್ಳುತ್ತದೆ. ಬಿನೈನ್ ಪ್ರೋಸ್ಟಾಟಿಕ್ ಹೈಪರ್ಪ್ಲಾಸಿಯಾ ಸಾಮಾನ್ಯವಾಗಿ 40 ವರ್ಷ ಮೇಲ್ಪಟ್ಟವರಲ್ಲಿ ಕಂಡುಬರುತ್ತದೆ. ಆದರೆ ಶೇಕಡ 50% 60ನೇ ವಯಸ್ಸಿನವರಲ್ಲಿ ಮತ್ತು ಶೇಕಡ 90% 70ನೇ ವಯಸ್ಸಿನವರಲ್ಲಿ ಕಾಣಿಸಿಕೊಳ್ಳುತ್ತದೆ. ಪ್ರಾಸ್ಟೇಟ್ ಗ್ರಂಥಿಯ ಕಾರ್ಯವೇನು? ಪುರುಷರ ಜನನಾಂಗದ ಮಧ್ಯಭಾಗದಲ್ಲಿ ಸ್ಥಾನ ಪಡೆದುಕೊಂಡಿರುವ ಪ್ರಾಸ್ಟೇಟ್ ಗ್ರಂಥಿಯು ಸಂತಾನೋತ್ಪತ್ತಿಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಪ್ರಾಸ್ಟೇಟ್ ಗ್ರಂಥಿಯು ವೀರ್ಯಾಣುಗಳನ್ನು ಸಂಗ್ರಹಿಸಿಟ್ಟುಕೊಂಡು ಸಂಭೋಗದ ಸಮಯದಲ್ಲಿ ಬಿಡುಗಡೆಗೊಳಿಸುತ್ತದೆ. ಅಲ್ಲದೆ ಮೂತ್ರ ವಿಸರ್ಜನೆಯ ನಿಯಂತ್ರಣದ ಜವಾಬ್ದಾರಿಯನ್ನು ನಿರ್ವಹಿಸುತ್ತದೆ. BPH ಬಿನೈನ್ ಪ್ರೋಸ್ಟಾಟಿಕ್ ಹೈಪರ್ಪ್ಲಾಸಿಯಾ ಎಂದರೆ ಕ್ಯಾನ್ಸರ್ ಅಲ್ಲ, ಹಾಗೆಯೇ ಕ್ಯಾನ್ಸರ್ ಆಗುತ್ತದೆ ಎಂಬ ಸೂಚನೆಯೂ ಅಲ್ಲ. ಪ್ರಾಸ್ಟೇಟ್ ಹೊಂದಿರುವ ರೋಗಿಗಳಲ್ಲಿ ಕಂಡುಬರುವ ಪ್ರಮುಖ ಲಕ್ಷಣಗಳು: ಮೂತ್ರಕೋಶ ಸಂಪೂರ್ಣವಾಗಿ ಖಾಲಿಯಾಗಿಲ್ಲ ಎಂಬ ಭಾವನೆ, ಮೂತ್ರ ಹೊರಬರಲು ತಡ ಅಥವಾ ಆರಂಭವಾಗಲಿಕ್ಕೆ ಕಷ್ಟವಾಗುವುದು, ಖಾಲಿಯಾಗುವ ಸಮಯದಲ್ಲಿ ಮೂತ್ರ ಆಗಾಗ ಬಿಟ್ಟು ಬಿಟ್ಟು ಹೋಗುವುದು, ತೀರಾ ದುರ್ಬಲ ಎನಿಸುವಂತೆ ಕಾಣುವ ಮೂತ್ರಧಾರೆ ಮುಗಿಯುತ್ತಿದ್ದಂತೆ ತೊಟ್ಟಿಕ್ಕುವುದು, ಮೂತ್ರ ಮಾಡಲು ತೀರಾ ಮುಕ್ಕುವುದು ಅಥವಾ ಆಯಾಸ ಪಡುವುದು, ತಿಳಿಯದಂತೆ ಮೂತ್ರ ಹೋಗುವುದು, ಆಗಾಗ ಮೂತ್ರಕ್ಕೆ ಹೋಗುತ್ತಲೇ ಇರುವುದು, ರಾತ್ರಿಯ ಹೊತ್ತು ಮೂತ್ರಕ್ಕೆ ಹೆಚ್ಚಾಗಿ ಹೋಗುವುದು. ಇದು ಯಾವುದೇ ಅಥವಾ ಎಲ್ಲಾ ಲಕ್ಷಣಗಳು ಕಂಡುಬಂದಲ್ಲಿ ಕೂಡಲೇ ಹತ್ತಿರದ ಮೂತ್ರಜನಕಾಂಗದ ತಜ್ಞರನ್ನು ಕಾಣಬೇಕಾಗುತ್ತದೆ. ಅದನ್ನು ಪತ್ತೆ ಹಚ್ಚುವುದಕ್ಕಾಗಿ ಕೆಲವು ಪರೀಕ್ಷೆಗಳನ್ನು ಮಾಡಲಾಗುತ್ತದೆ. ಡಿಜಿಟಲ್ ರೆಕ್ಟಲ್ ಎಕ್ಸಾಮಿನೇಷನ್, ಇದು ವೈದ್ಯರು ಮೊಟ್ಟ ಮೊದಲು ಮಾಡುವ ಪರೀಕ್ಷೆ. ಇದರಲ್ಲಿ ಗುದದ್ವಾರದ ಮೂಲಕ ಪ್ರಾಸ್ಟೇಟ್ ಗಡ್ಡೆಯ ಇರುವಿಕೆಯನ್ನು ಪತ್ತೆ ಹಚ್ಚಲು ಪರೀಕ್ಷಿಸಲಾಗುತ್ತದೆ. PSA ಲೆವೆಲ್ ಬ್ಲಡ್ ಟೆಸ್ಟ್, ಈ ಪರೀಕ್ಷೆಯಲ್ಲಿ ರಕ್ತದಲ್ಲಿನ PSA ಪ್ರಮಾಣವನ್ನು ತಿಳಿಯಲು ಮತ್ತು ಪ್ರಾಸ್ಟೇಟ್ ಕ್ಯಾನ್ಸರ್ ಇರುವಿಕೆಯನ್ನು ಪತ್ತೆ ಹಚ್ಚಲು ನಡೆಸಲಾಗುತ್ತದೆ. ರೆಕ್ಟಲ್ ಅಲ್ಟ್ರಾಸೌಂಡ್, ಪ್ರಾಸ್ಟೇಟ್ ಬಯೋಪ್ಸಿ, ಯೂರಿನ್ ಫ್ಲೋ ಸ್ಟಡಿ ಮತ್ತು ಸಿಸ್ಟೋಸ್ಕೋಪಿ ಇನ್ನಿತರೆ ಪರೀಕ್ಷೆಗಳು. ಪ್ರಾಸ್ಟೇಟ್ ಗಡ್ಡೆ ಬೆಳವಣಿಗೆ ಹೊಂದದಂತೆ ಅಥವಾ ಸಂಕುಚಿತಗೊಳ್ಳುವಂತೆ ಮಾಡಲು ಔಷಧಿಗಳು ಲಭ್ಯವಿದೆ. ಅದನ್ನು ವೈದ್ಯರು ಪರೀಕ್ಷಿಸಿ ನಿಮಗೆ ನೀಡಬಹುದು. ಔಷಧಿಗಳು ಪರಿಣಾಮಕಾರಿಯಾಗದಿದ್ದ ಪಕ್ಷದಲ್ಲಿ ಅನೇಕ ಮಿನಿಮಲಿ ಇನ್ವೇಸಿವ್ ಥೆರಪಿಯಂತಹ ಚಿಕಿತ್ಸೆಗಳು ಹಾಗೂ ಅನೇಕ ಶಸ್ತ್ರಚಿಕಿತ್ಸೆಗಳು ಲಭ್ಯವಿದೆ. ಪ್ರಾಸ್ಟೇಟ್ ಗಡ್ಡೆಯು ಗಂಭೀರ ಕಾಯಿಲೆಯೇ ಎಂದು ತಿಳಿಯಬೇಕಾಗುತ್ತದೆ. ಸಾಮಾನ್ಯವಾಗಿ ನಿಮ್ಮ ರೋಗ ಲಕ್ಷಣಗಳು ನಿಮಗೆ ತೊಂದರೆ ಕೊಡುತ್ತಿಲ್ಲ ಎಂದಾದಲ್ಲಿ ತೊಂದರೆಯಿಲ್ಲ. ಆದರೆ ಕೆಲವೊಮ್ಮೆ ಇದು ಗಂಭೀರವಾಗುವ ಅವಕಾಶ ಇರುತ್ತದೆ. ಸೋಂಕು ಮತ್ತು ಮೂತ್ರ ಮಾಡುವುದಕ್ಕೆ ಅಸಾಧ್ಯವಾಗಲೂಬಹುದು. ಕೆಲವೊಮ್ಮೆ BPH ನಿಂದ ಕಿಡ್ನಿಗೆ ಹಾನಿ ಕೂಡ ಆಗುವುದು. ಪ್ರಾಸ್ಟೇಟ್ ಗಂಭೀರವಾಗಿ ಕಾಡುತ್ತಿದ್ದರೆ ಮೊದಲು ಹತ್ತಿರದ ಮೂತ್ರಜನಕಾಂಗ ತಜ್ಞರನ್ನು ಸಂಪರ್ಕಿಸುವುದು ಉತ್ತಮ.